ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್. ಸೊ ಇವತ್ತು ನಾನು Tdap ಇಂಜೆಕ್ಷನ್ ತೊಗೊಳಕ್ಕೆ ಹೋಗ್ಲತ್ತೀನಿ. ಅದಕ್ಕೆ TT ಇಂಜೆಕ್ಷನ್ ಅಂತಾರೆ. ಸೊ ಇವತ್ತು ಹೋಗಿ ತೊಗೋಬೇಕು. ಆ್ಯಂಡ್ ಬೇಬಿ ಬಗ್ಗೆ ಅಪ್ಡೇಟ್ ಹೇಳಬೇಕಂತಂದರೆ ಇವಾಗ 32 ವೀಕ್ಸ್ ಆಗಿದೆ. 32 ವೀಕ್ಸ್ 2 ಡೇಸ್ ಆಗಿದೆ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡತ್ತೇನೆ. ಪೆಲ್ವಿಕ್ ಪೇನ್ ಇನ್ನೂ ಜಾಸ್ತಿ ಇನ್ಕ್ರೀಸ್ ಆಗಿದೆ. ಓಡಾಡೋಕ್ಕಾಗ್ತಾಯಿಲ್ಲ. ಈ ಕಡೆ ಮಲ್ಕೊಂಡ್ರೆ ಹೇಳೋಕ್ಕಾಗ್ತಾಯಿಲ್ಲ. ಈ ಕಡೆ ಲೆಫ್ಟ್ ರೈಟ್ ರಾತ್ರಿ ಬೆಳಗ್ಗೆ ನಾನು ನಿದ್ದೆನೇ ಆಗೋವಲ್ತು. ಆ ಥರ ಆಗ್ಲತ್ತದ. ಇವೇನೋ ಆರಾಮಿಲ್ಲಿ ಕುಂತಾನ, ಬಟ್ ನನಗೆ ಭಾಳ ತ್ರಾಸ ಆಗ್ಲತ್ತದ. ಏನು ಮಾಡೋಕ್ಕಾಗಲ್ಲ. ಆಯ್ತು, ನಾವು ಸ್ವಲ್ಪ ದಿನ, ಏನೋ 1 ಮಂತ್ ಹೋದರೆ ನವಂಬರ್ 23ಗೆ ಇದೆ. ಹೋಪಿಂಗ್ ಆದಷ್ಟು ಬೇಗ ಜಲ್ದಿ ಡೇಸ್ ಹೋಗಲಿ, ಬೇಗ ಹೊರಗೆ ಬರಲಿ. ಸಾಕಾಗ್ಯದ ಲಿಟ್ರಲಿ ಜರ್ನಿ. ನನ್ನ ಫ್ರೆಂಡ್ಸ್ ಎಲ್ಲ ಎಂಜಾಯ್ ಮಾಡು, ಈ ಪೀರಿಯಡು ಎಂಜಾಯ್ ಮಾಡು, ಏನಾಗಂಗಿಲ್ಲ, ಆರಾಮ್ಸೆ ಎಂಜಾಯ್. ಬಟ್ ಯಾವಾಗ ನೀವು ತ್ರಾಸ್ನಾಗಿದೆ ಎಂಜಾಯ್ ಹೆಂಗೆ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಎಂಜಾಯ್ ಲಿಟ್ರಲಿ ಹೆಂಗೆ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಅವ್ರಿಗೆ ಅಂತೀನಿ, ತ್ರಾಸ್ನಾಗಿದ್ರೆ ಹೆಂಗೆ ಎಂಜಾಯ್ ಮಾಡಲಿ? ನಡಿಲಿಕ್ಕೆ ಬರೋವಲ್ತು, ಹೇಳಿಕ್ಕೆ ಬರೋವಲ್ತು, ಕಾಲು ಸ್ವೆಲ್ ಆಗ್ಲತ್ತದ. ಲೆಫ್ಟ್ ಮಕ್ಕೊಂಡ್ರೆ ಇವ ಬಕ್ಕ ಒದಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ರೈಟ್ ಮಕ್ಕೊಂಡ್ರು ಒದಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬಟ್ ರಾತ್ರಿ ಬೆಳಗ್ಗೆನ ಇವ ಎಚ್ಚರಿಕೆ ಇರ್ತಾನೆ ಅನ್ನಿಸ್ತೈತಿ. 2 ಅವರ್ಸಿಗೆ ಆ ಥರ ಮಾಡ್ತಿರ್ತಾನೆ. ಬಟ್ ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಶರಣ್ ಹೆಲ್ಪ್ ತೊಗೊಳ್ಬೇಕದ. ಪಾಪ ನನ್ನ ನಿದ್ದೆ ಕೆಡಲ್ದೇನೆ ಅವ್ನು ನಿದ್ದೆ ಕೆಡಿಸ್ಲೈತಿ. ನನ್ನ ಆಫೀಸು ಇರ್ತೈತಿ. ಬಟ್ ಏನು ಮಾಡ್ಲಿಕ್ಕಾಗಂಗಿಲ್ಲ, ಹೇಳಿಕೆ ಆಗಂಗಿಲ್ಲ. ಅಷ್ಟು ಒಂಥರ ಫುಲ್ ಬಲೂನ್ ಪುಗ್ಗ ಉಬ್ದಂಗೆ ಆಗ್ಯದ. ವೇಟ್ ಬಿ ನಂದು ಎಲ್ಲಿ ಗಾಡ್ 123 ಪೌಂಡ್ ಇತ್ತೀಗ. 160 ಏನು 159 ಪೌಂಡ್ ಅದ ಇವಾಗ. ಓ ಗಾಡ್, ಲಿಟ್ರಲಿ ಎಲ್ಲಿಂದ ಎಲ್ಲಿ, ಕಾಂಟ್ ಬಿಲೀವ್. ಸೊ ಇವತ್ತು ಅದೇ ಇಂಜೆಕ್ಷನ್ ಇದೆ, ನೋಡೋಣ ಹೇಗಿದೆ. ತೊಗೊಂಡು ಬರಬೇಕು. TT ಇಂಜೆಕ್ಷನ್ ಬೇಸಿಕ್ಲಿ TT ಇಂಜೆಕ್ಷನ್ ಅಂದರೆ Tdap ಇಂಜೆಕ್ಷನ್ ಎದಕ್ಕೆ ತೊಗೊಳ್ತಾರೆ ಅಂತಂದರೆ ಬೇಬಿಗೇನೋ ವೂಫಿಂಗ್ ಕಾಫ್ ಆಗ್ತಿದಂತ. ಸೊ ಅದಕ್ಕೆ ರೀಸನ್ಗೋಸ್ಕರ ಇದು ಇಂಜೆಕ್ಷನ್. ಅಂದರೆ ಅದಕ್ಕೇನು ಇನ್ಫೆಕ್ಷನ್ ಆಗಬಾರ್ದು, ವೂಫಿಂಗ್ ಕಾಫ್, ಮೇನ್ಲಿ ವೂಫಿಂಗ್ ಕಾಫ್ ಆಗಬಾರ್ದು ಅಂತ ಅಂದ್ಕೊಂಡು ಡಾಕ್ಟರ್ ಹೇಳಿದ್ರಿ. ಅದಕ್ಕೋಸ್ಕರ ಅಂತಂದರೆ ವೂಫಿಂಗ್ ಕಾಫ್ ಅಂತ ಏನೋ ಆಗ್ತಿದಂತ. ಸೊ ಅದಕ್ಕೋಸ್ಕರ ಇದು TT ಇಂಜೆಕ್ಷನ್ ತೊಗೊಳ್ಬೇಕು. ಆ್ಯಂಡ್ ನಿಮ್ಮ ಸಪೋರ್ಟ್ ಪರ್ಸನ್, ನಿಮ್ಮ ಹಸ್ಬೆಂಡ್ ಯಾರು ಇದಕ್ಕೆ ಹಾಸ್ಪಿಟಲ್ಗೆ ಬರ್ತಾರೆ ಅವ್ರು ಭೀ ತೊಗೊಳ್ಬೇಕಂತ ಆಲ್ರೆಡಿ ಶರಣ್ ತೊಗೊಂಡಿದ್ದಾನೆ. ಸೊ ಹಾಗಾಗಿ ಅವನಿಗೇನು ಬೇಕಾಗಿಲ್ಲ, ಜಸ್ಟ್ ನಾನಷ್ಟೇ ತೊಗೊಂಡು ಬರ್ತೀನಿ. ಬನ್ನಿ ಹೋಗೋಣ. ಓಕೆ, ನಾವು ಹೊಂಟ್ವಿ. ಇಲ್ಲೇ ಹೋಗ್ತಾ ಇದ್ದೀವಿ, ಹತ್ರನೇ ಇದೆ. ಇನ್ಸ್ಟೆಂಟ್ ಅರ್ಜೆಂಟ್ ಕೇರ್ ಅಂತಿದೆ ಸೆಂಟಾ ಕ್ಲಾರಾನಾಗ. ಸೊ ಅಲ್ಲಿ ಇಂಜೆಕ್ಷನ್ ಮಾಡ್ಕೊಂಡು ಬರಬೇಕು. ಆ್ಯಂಡ್ ಬೇಸಿಕಲಿ ಡಾಕ್ಟರ್ ರೆಕಮೆಂಡ್ ಮಾಡಿದಲ್ಲ ಇದು. ಐ ಮೀನ್ ಎಲ್ಲಿ ಹೋಗಿ ತೊಗೋಬೋದು ನೀವು Tdap ಇಂಜೆಕ್ಷನ್ ಅಂತ ಹೇಳಿದರು. ಸೊ ಅದಕ್ಕೆ ನಮ್ಗೆ ಯಾವ್ದು ಹತ್ರ ಇತ್ತು ಅದನ್ನೇ ನಾವು ಹೋಗ್ತಾ ಇದ್ದೀವಿ. ಪರ್ಸ್ನಾಗ ಇರ್ತಿರ್ಬೋದು, ಪರ್ಸ್ನಾಗೆ. ಸೊ ಓಕೆ, ಅದು ಎದ್ರದ್ದು ಇದು ಇದೆ, ಫಾರ್ಮ್ ಇದೆ ಅಂತಂದರೆ ಅದೇ ನೋ ಅಬ್ಜೆಕ್ಷನ್ ಫ್ರಮ್ ಗೈನಕಾಲಜಿಸ್ಟ್. ಅಂದರೆ Tdap ಇಂಜೆಕ್ಷನ್ ನೀವು ಕೊಡ್ಬೋದು ಅಂತ ನೋ ಅಬ್ಜೆಕ್ಷನ್ ಲೆಟರ್ ಸೈನ್ ಮಾಡಿ ಸ್ಟ್ಯಾಂಪ್ ಮಾಡಿ ನನ್ನ ಡಾಕ್ಟರ್ ಕೊಟ್ಟಿದ್ರು ಗೈನಕ್ಕೆ. ಸೊ ಅದನ್ನೇ ತೋರಿಸ್ಬೇಕು ಅವ್ರಿಗಷ್ಟೇ. ಆಮೇಲೆ ಮತ್ತೆ ಶರಣ ನಿದ್ದೆ ಆಲತ್ತದ ಪೂರ. ಯಾರು ಎಬ್ಬಿಸ್ತಿರ್ತಾರ ನಿಮ್ಗೆ? ಪಾಪು. ಅದೇ ಅಂತೀನಿ, ನನ್ನ ಹೆಸರು ಬರಬಾರ್ದು. ರೈಟ್ ಆಮಿಗೆ ಕೊಟ್ಟಾರ. ಸ್ವಲ್ಪ ಸೋರ್ ಆಗ್ತೈತಿ ಆ್ಯಂಡ್ ಪೇನ್ ಆಗ್ತದೆ ಅಂತ ಹೇಳಿದರು. ಆ್ಯಂಡ್ ಅವರು ಇನ್ನೊಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದರು. ನಾವು ಸ್ಪೆಸಿಫಿಕಲಿ Tdap ಅಂತ ಹೇಳಿದ್ವಿ. Tdap ಅಂತಂದರೆ ಅದರೊಳಗೆ ಇನ್ಕ್ಲೂಡೆಡ್ ಏನಿರುತ್ತೆ, ಟೆಟನಸ್, ಡಿಪ್ಥೇರಿಯಾ, ಪರ್ಟುಸಿಸ್. ಪರ್ಟುಸಿಸ್ ಮೀನ್ಸ್ ವೂಫಿಂಗ್ ಕಾಫಿಗೆ ಪರ್ಟುಸಿಸ್ ಅಂತಾರೆ. ಸೊ ಡ್ಯೂರಿಂಗ್ 3rd ಟ್ರೈಮೆಸ್ಟರ್ ಇದು Tdap ತೊಗೊಳ್ಬೇಕಂತದ. ಸೊ ದಟ್ ನಮ್ಮ ಬೇಬಿಗೆ ಪ್ರೊಟೆಕ್ಷನ್ ಕೊಟ್ಟಂಗಾಯ್ತು ನಾವು.
ಸೊ ಅದು ಬರ್ತಾದ್ಮೇಲೆ ಅದಕ್ಕೇನು ಆ ಥರ ಆಗಂಗಿಲ್ಲ, ಅದಕ್ಕೋಸ್ಕರ ಇದು ಕೊಡ್ತಾರೆ. ಬಟ್ ಆಕಿ ಫಸ್ಟಿಗೆ ಬಂದಾಗ ಬರೀ ಟೆಟನಸ್ ಅಷ್ಟೇ ತೊಗೊಂಡು ಬಂದಿದ್ಲು. ನಾವು ಟಿಡ್ಯಾಪ್ ಅಂತ ಟಿಕ್ ಮಾಡಿದ್ದಲ್ಲ ಫಾರ್ಮ್ನಾಗ, ಫಾರ್ಮ್ ಫಿಲ್ಅಪ್ ಮಾಡಿ ಕೊಟ್ಟಿದ್ರು ಅಲ್ಲಿ, ಇವ ಟಿಕ್ ಮಾಡಿದ್ದ ಟಿಡ್ಯಾಪ್ ಅಂತ. ಬಟ್ ಆದ್ರೂ ಭೀ ಆಕಿ ಟೆಟನಸ್ ಇಂಜೆಕ್ಷನ್ ತೊಗೊಂಡಾಳ. ಅದ್ರೊಳಗೆ ಇದು ಇನ್ಕ್ಲೂಡೆಡ್ ಇರಲಿಲ್ಲ, ಪರ್ಟಸಿಸ್, ವೂಫಿಂಗ್ ಕಾಫ್. ಬಟ್ ನಂದು ಗೈನಕ್ ಬೇಸಿಕ್ಲಿ ಆಕಿ ಹೇಳಿದ್ಲು ನನಗೆ ವೂಫಿಂಗ್ ಕಾಫ್ ಸಲಕ್ಕೆ ಇಂಪಾರ್ಟೆಂಟ್ ಅದ ಇದು, ಅದಕ್ಕೆ ಟಿಡ್ಯಾಪ್ ಇಂಜೆಕ್ಷನ್ ತೊಗೊಳ್ಬೇಕಂತ. ದೆನ್ ನಾವು ಆಕಿಗೆ ತೋರಿಸ್ತೀವಿ ಇದು ಫಾರ್ಮ್. ಈ ಫಾರ್ಮ್ನಾಗ ಟಿಡ್ಯಾಪ್ ಅಂತೆ ನಮ್ಮ ಡಾಕ್ಟರ್ ಟಿಕ್ ಮಾಡಿಕೊಟ್ರ ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದ್ಲ ಇಂಜೆಕ್ಷನ್. ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದು ಕೊಟ್ಲು. ಏನಾರ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರೆ. ಇಷ್ಟು ಕ್ಲಿಯರ್ಲಿ ಟಿಕ್ ಮಾಡಿದ್ರು ಕೂಡ ಆಮೇಲೆ ಈ ಆಕಿಗೆ ನಾವು ಹೇಳಿಲ್ಲ ಅಂತಂದ್ರೆ ಬಂದು ಅದೇ ಕೊಡ್ತಿದ್ಲು. ಮೇನ್ ಬೇಕಾಗಿದ್ದು ಪರ್ಟುಸಿಸ್ ಬೇಕಾಗಿತ್ತು, ಯಾಕಂದ್ರೆ ಡಾಕ್ಟರ್ ಎಲ್ಲ ಪರ್ಟುಸಿಸ್ ಹೇಳಿದ್ಲು. ಯಾಕಂದ್ರೆ ವೂಫಿಂಗ್ ಕಾಫ್ ನಾ ಕೇಳಿದಾಗ ಏನ್ ತಕಂದ್ರೆ ವೂಫಿಂಗ್ ಕಾಫ್ ಅಂತ ಅನ್ಲತ್ತಿದ್ವಿ. ಇದು ಏನದ ವೂಫಿಂಗ್ ಕಾಫ್ ಅಂತ ನಂಗೆ ತಿಳಿದೇ ಇರ್ಲಿಲ್ಲ ಫಸ್ಟಿಗೆ. ಏನಲ್ಲಂತೇಳಿ ಡಾಕ್ಟರ್ ಮಾಸ್ಕ್ನಾಗೂ ಕ್ಲಿಯರ್ ಗೊತ್ತಾಗ 4-5 ಸತಿ ಕೇಳಿದವ ವೂಫಿಂಗ್ ಕಾಫ್ಗೋಸ್ಕರ ಬೇಕು ಅಂತಂದ್ರೆ. ಸೊ ನಾವು ಯಾವುದಕ್ಕೋಸ್ಕರ ಹೇಳಿದ್ವಿ ಅದು ಬಿಟ್ಟಕ್ಕೆ ಟೆಟನಸ್ ಮಾತ್ರ ತಗೊಂಡ್ ಬಂದ. ದೆನ್ ಅದಿಲ್ಲಪ್ಪ ಟಿಡ್ಯಾಬ್, ಟೆಟನಸ್, ಡಿಪ್ಥೇರಿಯಾ ಮತ್ತೆ ಪರ್ಟಸಿಸ್ ಇದ್ದಿದ್ದೇ ತಗೊಂಡ್ ಬಾ ಅಂತಂದಾಗ ಮತ್ತೆ ಅದು ಎಕ್ಸ್ಚೇಂಜ್ ಮಾಡ್ಕೊಂಡು ತಗೊಂಡ್ ಬಂದ್ಲು. ಒಂದು 5 ನಿಮಿಷ ಕುಂದ್ರಿಸ್ಲಿಕ್ಕೆ ಹಚ್ದೇವು, ಸೊ ದಟ್ ಚಕ್ಕರ್ ಅಥವಾ ಏನಾರ ಬರ್ತೈತೆ, ಅಲರ್ಜೀಸ್ ಏನಾರ ಆಗ್ತದ. ಏನೂ ಆಗಲಿಲ್ಲ, ಬಂದ್ವಿ ನಾವು ಅಷ್ಟೇ ಇವತ್ತಿಂದು. ಸೊ ನೆಕ್ಸ್ಟ್ ಟೈಮ್ ಲೆಸನ್ ಏನಂದ್ರೆ ಯಾವಾಗ ಏನೇ ಇಂಜೆಕ್ಷನ್ ತೊಗೊಳಕ್ ಹೋದ್ರು ಬಿ ಡಬಲ್ ಕನ್ಫರ್ಮೇಶನ್ ನಾವು ಮಾಡ್ಕೋಬೇಕು. ಯಾವುದೇ ಪ್ಲೇಸ್ ಇರ್ಲಕ್ ಅದು ಇಂಡಿಯಾನೇ ಇರ್ಲಿ, US ಇರ್ಲಿ, ಯಾವುದೇ ಇರ್ಲಿ, ಟೇಕನ್ ಫಾರ್ ಗ್ರಾಂಟೆಡ್ ಅದನ್ನ ಮೊದ್ಲೇ ಹೇಳದಲ್ಲ. ಅದೇ ನಂದು ಎಕ್ಸ್ಪೈರಿ ಇದ್ದು ಟ್ಯಾಬ್ಲೆಟ್ ಕೊಟ್ಟಿದ್ರಲ್ಲ, ಅದ್ರಲಿಂದ ಲರ್ನಿಂಗ್. ಸೊ ಅದಕ್ಕೆ ಯಾವ ಕ್ರಿಟಿಕಲ್ ಇರ್ತಾವ ಡಬಲ್ ಶೋರ್ ಮಾಡ್ಕೋಬೇಕು ಎವ್ರಿ ಟೈಮ್. ಯಾಕಂದ್ರೆ ಈಗ ಕುಡ್ಲತ್ತಿಳು. ಬಟ್ ನಾ ಏನೋ ಮಾತಾಡ್ಲತ್ತಿರ್ನ, ನಾ ಮಾತಾಡಿ ಏನೋ ಡೌಟ್ ಕೇಳಿದೆ. ಅವಾಗ ಏನೇನ್ ಮೆಡಿಸಿನ್ ತಗೊಳತಿ ಅಂತ ಹೇಳಿದೆ. ಇದು ಮೆಡಿಸಿನ್ ತಗೊಳತೀನಿ, ಥೈರಾಕ್ಸಿನ್, ಐರನ್, ಕ್ಯಾಲ್ಸಿಯಂ, ಪ್ರಿನೇಟಲ್ಸ್ ಇವೆಲ್ಲ ತಗೊಳತೀನಿ ಅಂತಂದಾಗ ಆಮೇಲೆ ನಾ ಕೇಳಿದೆ ಇವೆಲ್ಲ ತಗೊಳತೀನಿ ಏನಾದ್ರು ಇದು ಆಗ್ತೈತಿ ಪ್ರೆಗ್ನೆಂಟ್ ಇದೀನಿ ಅಂತಂದ್ರೆ. ಹಂಗೆ ಮಾತಾಡ್ತಾ ಅವಾಗ ಆಕಿ ಬಾಯ್ ಬಿಟ್ಲು. ಇದು ಬರೀ ಟೆಟನಸ್ ಅದ, ನಿಮಗ್ ಬರೀ ಟಿಡ್ಯಾಪ್ ಅಷ್ಟೇ ಬೇಕಂತಂದ್ರೆ ಮತ್ತೆ ಆಮೇಲೆ ಇದು ತೋರಿಸ್ತು ಟಿಡ್ಯಾಬೇ ಬೇಕು ಅಂತಂದ್ರೆ. ಇದು ನಾವು ಎಲ್ಲ ಕಡೆ ಭಾಳ ಕೇರ್ಫುಲ್ ಇರ್ಬೇಕಾಗ್ತದೆ ಎವ್ರಿ ಟೈಮ್. ಮದ್ದು ನೋಡು ಅವ ಬಿ ಎಲ್ಲ ತನ್ ಕೇರ್ಫುಲ್ ಇರ್ರಿ ಅಂತಲ್ಲ. ಚಲೋ ಇವತ್ತಿಷ್ಟೇ ಅಷ್ಟೇ. ಭಾಳ ಮೈಂಡ್ಫುಲ್ ಇರ್ಬೇಕಂತ ಇಷ್ಟು ಗೊತ್ತಾಗ್ಲತ್ತದ. ಮೈಂಡ್ಫುಲ್ ಅಲರ್ಟ್ ಏನ್ ಕೊಡ್ಲತ್ತಾರ ಅವ್ರಿಗೆ ಕೇಳ್ಬೇಕು ನಾವು ಕ್ವಶನ್ಸ್. ಸೊ ಅದೇ ಅದ ಇದ್ರೊಳಗೆ ಲರ್ನಿಂಗ್. ಇಲ್ಲ ಅಂತಂದ್ರೆ ಅವ್ರು ಏನ್ ಕೊಡ್ತಾರ ಅದು ತಗೊಳಿಕ್ ಸಾಧ್ಯ ಇಲ್ಲ. ಎಸ್ಪೆಷಲಿ ಇಂಜೆಕ್ಷನ್ ಇದ್ದಾಗ ಭಾಳ ಕೇರ್ಫುಲ್ ಇರ್ಬೇಕು. ಒಂದ್ಸತಿ ಕೊಟ್ಕೋ ತೆಗಿಲಿಕ್ಕೆ ಬರಲ್ಲ. ಅದನ್ನೇ ಆತರ. ಮತ್ತೆ ಡಬಲ್ ತಗೊಳ್ಳಿಕ್ ಆಗಂಗಿಲ್ಲ ಅದು 5 ವರ್ಷ ತನಕ. ಕರೆಕ್ಟ್ ವೇಟ್ ಮಾಡ್ಬೇಕಾಗ್ತದ. ಏನ್ ಗೋಚಿ ಮಾಡ್ತಿದ್ಲಕ್ಕಿ ಕುಂತು ಇಂತವೇ ಎಲ್ಲ ಓದಲಿ ನಮ್ ಕಡೆನೇ ಇರ್ತಾವ ನೋಡಿ. ಬಟ್ ಇರ್ಲಕ್ ಚಲೋ ಐತೆ, ಅಟ್ಲೀಸ್ಟ್ ನಮಗ್ ಗೊತ್ತರ ಆಯ್ತಲ್ಲ. ಅದನ್ನೇ ಡಬಲ್ ಸತಿ ಕೇಳ್ಬೇಕು, ಕನ್ಫರ್ಮ್ ಮಾಡ್ಬೇಕು ಯಾವ್ದು ಇಂಜೆಕ್ಷನ್. ಸ್ಟ್ರೇಂಜ್ ಯಾವ್ದು ಅನಿಸ್ತಂದ್ರೆ ನಾವು ಟಿಕ್ ಮಾಡಿ ಓಕೆ ಫಾ ಅವನಿಗೆ ಗೊತ್ತಿರಲ್ಲ ಬಾಯಿ ಮಾತ್ಲಿ ಅಂತ ಹೇಳಿದ್ವಿ. ಫಾರ್ಮ್ ನ ಕ್ಲಿಯರ್ಲಿ ಅಲ್ಲಿ 2 ಆಪ್ಷನ್ ಇತ್ತು. ಒಂದು TD ಅಂತಿತ್ತು, ಇನ್ನೊಂದು ಟಿಡ್ಯಾಬ್ ಅಂತಿತ್ತು. TD-ನಾಗ ಬರೇ ಟೆಟನಸ್ ಮತ್ತೆ ಡಿಪ್ಥೇರಿಯಾ ಅಷ್ಟೇ ಇತ್ತು. ಟಿಡ್ಯಾಬ್ನಾಗ ಟೆಟನಸ್, ಡಿಪ್ಥೇರಿಯಾ ಅಂಡ್ ಪರ್ಟಸಿಸ್ ಇವಿದ್ದು. ಶರಣ್ ಪರ್ಟಿಕ್ಯುಲರ್ ಕೇಳಿ ಇದು ಮಾಡ್ದ. ಇದು ಎರಡದ ಇದ್ರೊಳಗೆ ಯಾವ್ದು ಟಿಡ್ಯಾಬ್ ಅಂತ ಹೇಳಿದನ. ಆಕಿ ರಿಸೆಪ್ಷನಿಸ್ಟ್ ಟಿಕ್ ಮಾಡಿಟ್ಟ. ನಾವು ಹೋದ್ಕೊಳ್ಳಿ ಆನ್ಲೈನ್ ಅದು ಇದ್ರದೇ ಚೆಕ್ ಮಾಡಿದ್ದ. ಆಕಿ ನರ್ಸ್ ಬಂದ್ ಗೋಚಿ ಮಾಡಿದ್ಲು. ಟೆಟನಸ್ ಅನ್ಕೊಂಡ್ ತಗೊಂಡ್ ಬಂದ. ಎನಿವೇಸ್ ಥ್ಯಾಂಕ್ ಗಾಡ್ ಐನ್ ಟೈಮಿಗೆ ಚೇಂಜ್ ಮಾಡಿ. ಏನಪ್ಪ ಇವರೆಲ್ಲ ಹೆಂಗ ಮಾಡ್ತಾರಂತೀನಿ. ಇದಕ್ಕೊಂದು ಪ್ರೊಟೆಕ್ಟ್ ಮಾಡ್ಬೇಕು, ಇವೆಲ್ಲ ನೋಡ್ಬೇಕು ಬೇರೆ. ಇಷ್ಟೇ ಈಸಿ ಅಲ್ಲ ಇದಕ್ ಪ್ರೊಟೆಕ್ಷನ್ಗಳು. 24 ಗಂಟೆ ಬರೀ ಇದಕ್ಕೆ ಹೆಂಗ್ ಪ್ರೊಟೆಕ್ಟ್ ಮಾಡ್ಬೇಕು, ಹೆಂಗ ಏನ್ ತಿನ್ಬೇಕು ಏನಿಲ್ಲ ಇದ್ರ ಅಂತರದಾಗ ಇವ್ರ ಮೆಡಿಸಿನ್ ಎಲ್ಲ ಗೋಚಿ ಮಾಡೋರು ಕುಂತು. ಎನಿವೇಸ್ ಓಕೆ, ಇವತ್ತಿನ ಸ್ಟೋರಿ ಇಷ್ಟ. ಕತ್ತಿ ಇವಾಗ ಆಯ್ತು. ನಡಿ ಮನೆಗೆ ಹೋಗೋಣ, ಸುಸ್ತಾಯ್ತು. ಹೋಗಮ್ಮೆ. ಚಲೋ ಬಾಯ್. ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್. ನೀವು ಯಾವಾಗಾದ್ರೂ ಫಸ್ಟ್ ಟೈಮ್ ಕನ್ಸೀವ್ ಆಗ್ತಾ ಇದ್ದೀರಾ ಅಥವಾ ಪ್ರೆಗ್ನೆಂಟ್ ಇದ್ದೀರಾ ಅಂದ್ರೆ ಇದರ್ಲಿಂದ ಕಳ್ಕೊಳ್ಳಿ. ದ್ಯಾಟ್ ಡಾಕ್ಟ್ರಿಗೂ ಟ್ರಸ್ಟ್ ಮಾಡಬೇಡಿ. ಫಸ್ಟ್ ಅವ್ರಿಗೆ ಡಬಲ್ ಕನ್ಫರ್ಮೇಷನ್ ಮಾಡಿ ಯಾವ ಇಂಜೆಕ್ಷನ್ ಕೊಡ್ಲತ್ತೀರಿ ಯಾವುದಿಲ್ಲ ಅಂತ ಕನ್ಫ್ಯೂಷನ್ ಮಾಡ್ಕೊಳ್ಳಲ್ದೇನೆ ಕ್ಲಾರಿಫೈ ಮಾಡಿಸ್ಕೋಬೇಕು. ಅಟ್ಲೀಸ್ಟ್ ಒಂದ್ಸತಿ ಆದ್ರೆ ಅವ್ರಿಗೆ ನಾವು ಕೇಳಬೇಕು ಏನು ಕೊಡ್ಲತ್ತೀರಂತ. ಕ್ಲಾರಿಫೈ ಆದ್ಮೇಲೆ ತಗೊಳ್ಬೇಕು. ಡಾಕ್ಟರ್ ಎಲ್ಲ ತಿಳಿತದ. ಡಾಕ್ಟರ್ ಬಂದ್ ಮಾಡ್ತಿರ್ಲಲ್ಲ, ನರ್ಸ್ ಬರ್ತಿರ್ತಾರೆ, ಯಾರಾದ್ರೂ ಬರ್ತಿರ್ತಾರೆ. ಇವೊಂದು ಡಾಕ್ಟರೇ ನಮ್ಗೆ ಅವ ಕೊಟ್ಟಿದ್ದ
ಎಕ್ಸ್ಪೈರಿ ಡೇಟ್. ಆಮೇಲೆ ಏನಂದ ಬಾಕ್ಸ್ನಾಗ ನಂಗೆ ಕಂಡಿಲ್ಲ ಇಂಥವೆಲ್ಲ ಮಾಡ್ತಾರೆ. ಸೊ ಅದಕ್ಕೆ ಡಬಲ್ ಕನ್ಫರ್ಮೇಶನ್ ಯಾರೇ ಇರಲಿ, ಬ್ಲೈಂಡ್ಲಿ ಟ್ರಸ್ಟ್ ಮಾಡಬಾರ್ದು ಯಾರನ್ನ. ವೆನ್ ಇಟ್ ಕಮ್ಸ್ ಟು ಯುವರ್ ಬೇಬಿ, ಅದಕ್ಕೆ ಪ್ರೊಟೆಕ್ಟ್ ಮಾಡಿದ್ರೆ ನಿಮ್ದು ಮೇನ್ ಗುರಿ ಇರಬೇಕು. ಸೊ ಹಾಗಾಗಿ ಡಬಲ್ ಚೆಕ್ ಮಾಡ್ಬೇಕು ಆಸ್ ಅ ಮದರ್, ಆಸ್ ಅ ಫಾದರ್. ಚಲೋ, ಬಾಯ್ ಬಾಯ್.